ಮಾತಾಡಲ್ವಾ ಮಾತಾಡಲ್ವಾ? ಏನು ಹೇಳ್ದೆ ಅವತ್ತು? ಏನೋ ಹೇಳ್ದೆ ಅವತ್ತು, ಮೈ ಉರಿಯುತ್ತಾ? ನೀನು ನೀನು ನೀನೇನು ಹೇಳ್ದೆ? ಕನ್ಸ ಕನ್ಸ ಇಬ್ಬರನ್ನೆಲ್ಲೇ ಹೊಡೆದು ಊತಾಕ್ಬಿಡ್ತೀನಿ. ಯಾಕೋ ಲವ್ ಅಂತ ಸುಳ್ಳು ಹೇಳಿ ನಮ್ಮ ಹತ್ರ ಬಂದೆ? ನಂಗೊಬ್ಳು ವರ್ಕೌಟ್ ಆಗಿದ್ದಾಳೆ, ಅವಳ ಜೊತೆ ಮಲಗಬೇಕು, ನಂಗೊಂದು ರೂಮ್ ಬೇಕು ಅಂದಿದ್ರೆ ನಮ್ಮ ಮನೆನೇ ಬಿಟ್ಕೊಡ್ತೀನಲ್ಲ. ನಿಮಗೋಸ್ಕರ ನಾನು ಬಂದೆ. ಅವನು ಯಾಕೋ ಬಂದ, ಅವನು ಯಾಕೆ ಬಂದ, ಇವನು ಯಾಕೋ ಬಂದ, ನಿನಗೋಸ್ಕರನ ಅವಳಿಗೋಸ್ಕರನ? ಫ್ರೆಂಡ್ಶಿಪ್ ಕಣೋ, ಲವ್ ಅಂದರೆ ಎಲ್ಲದ್ರೂ ಬರ್ತಾರೆ, ಹಿಂದೆ ಮುಂದೆ ಗೊತ್ತಿಲ್ಲದವರೆಲ್ಲ ಕೈ ಜೋಡಿಸ್ತಾರೆ. ಅಸಹ್ಯ ಮಾಡಿಬಿಟ್ರಲ್ಲ. ನಿಮ್ಮ ಪ್ರೀತಿ ನಿಜವಾದ್ದು ಅಂತ ನೀವು ಲವ್ ಮಾಡ್ತಿರಲ್ಲ ಆಗ ಗೊತ್ತಾಗಲ್ಲ, ನಾವೆಲ್ಲ ನಿಮ್ಮನ್ನು ಒಂದು ಮಾಡ್ತಿಲ್ಲ ಆಗಲೂ ಗೊತ್ತಾಗಲ್ಲ, ನೀವಿಬ್ರು ಬಾಳು ತೋರಿಸ್ತಿರಲ್ಲ ಒಂದು ಬದುಕು ಅದರಲ್ಲೇ ಗೊತ್ತಾಗೋದು. ಲವ್ ಅಂದರೆ ಹೆತ್ತವ್ರು ಹೆದರು ಸಾಯ್ತಾರಲ್ಲ, ಯಾಕೆ ಹಿಂಗೆ ಅರ್ಧದಲ್ಲೇ ಬಿಟ್ಟು ಓಡ್ ಬಂದ್ಬಿಡ್ತೀರಾ ಅಂತ ಬಾಳು ತೋರಿಸಿ. ಅವ್ರು ನಿಮ್ಮ ಬಗ್ಗೆ ತಿಳ್ಕೊಂಡಿರೋದಕ್ಕಿಂತ ಒಂದು ಕೈ ಜಾಸ್ತಿ ಬದುಕು ತೋರಿಸಿ, ಸಲ ಮಾಡಿತಾರೆ. ಸರಿ, ಇವತ್ತು ನೀವು ಡೈವರ್ಸ್ ಮಾಡಿ ಇನ್ನೊಬ್ಳು ಮದುವೆ ಆಗ್ತೀಯ? ಅವಳು ಹಿಡಿಸಿಲ್ಲ ಅಂದ್ರೆ ನೀನು ಇನ್ನೊಬ್ಬನ ಮದುವೆ ಆಗ್ತೀಯ? ಅವನು ಹಿಡಿಸಿಲ್ಲ ಅಂದ್ರೆ ಇನ್ನೊಬ್ಬ, ಅವನು ಸರಿ ಹೋಗ್ಲಿಲ್ಲ ಅಂದ್ರೆ ಇದು ಒಂದು ಜೀವನನ ವ್ಯಭಿಚಾರ. ದಿನ ದಿನ ಪ್ರೀತಿಸಿ ಮದುವೆ ಆಗಿ ಡೈವರ್ಸ್ ಆದವ್ರ ಬಗ್ಗೆ ಪೇಪರಲ್ಲಿ ಓದಿದಾಗ ಹತ್ತರಲ್ಲ ನಾನು ಅಂತ ಸುಮ್ಮನಾಗ್ಬಿಡ್ತಿದ್ದೆ. ಆದರೆ ಈಗ ಗೊತ್ತಾಗ್ತಾ ಇದೆ ಪ್ರತಿಯೊಂದು ಡೈವರ್ಸ್ ಹಿಂದೆನೂ ನಮ್ಮಂಥ ಎಷ್ಟೋ ಜನರ ನೋವಿದೆ ಅಂತ. ನನ್ನ ಪ್ರೀತಿ ಮಾಡಲಿಲ್ಲ ಅನ್ನೋ ಕೊರಗಲ್ಲಿ, ನನ್ನ ಪ್ರೀತಿ ಸೋತೋಯ್ತು ಅನ್ನೋ ಕೋಪದಲ್ಲಿ, ನನ್ನ ಪ್ರೀತಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ನಂಬಿಕೆಯಲ್ಲಿ, ಇದ್ದೇ ಥರ ನನ್ನ ಲವ್ಗೂ ಯಾರಾದರೂ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂದ್ಕೊಂಡು ಸಣ್ಣವರಿಂದ ದೊಡ್ಡವ್ರ ತನಕ ಎಲ್ಲರ ಲವ್ಗೆ ಸಪೋರ್ಟ್ ಮಾಡೋರೆ ಕಣೋ. ಆದರೆ ನೀವೆಲ್ಲ ಅವ್ರನ್ನ ಯಾಮಾರ್ತಾ ಇದ್ದೀರಾ. ಅವರೆಲ್ಲ ಮನ್ಸು ಮಾಡಿದ್ರೆ ನಿಮ್ಮಂಥವ್ರು ಸೇರ್ಸೋಕೆ ಒಬ್ಬರು ಇರಲ್ಲ. ಪಬ್ಲಿಕಲ್ಲಿ ಲಲ್ಲೇ ಹೊಡೆಯೋಕ್ಕಾಗಲ್ಲ, ಪಾರ್ಕಲ್ಲಿ ಕುತ್ಕೊಂಡು ಮುತ್ತೋರ್ಸೋಕ್ಕಾಗಲ್ಲ. ಲವರ್ಸ್ ಅಂದರೆ ಚಪ್ಪಲಿ ಚಪ್ಪಲಿ ತಗೊಂಡು ಹೊಡಿತಾರೆ.